ವಿಘ್ನೇಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ. ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥಸಿದ್ಧಯೇ ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥಸಿದ್ಧಯೇ ಮುದದಿ ಕೊಂಡಾಡುವೇನೋ ಮುದದಿಂದ ನಿನ್ನಾಯ್ ಕೊಂಡಾಡುವೇನೋ ಅನವರತ ಮದವೂರ ವಿಘ್ನೇಶಾದೇವಾ ಜಗದೀಶ ಮದವೂರ ವಿಘ್ನೇಶ ದೇವಾ ಜಗದೀಶ ಪರಬ್ರಹ್ಮ ರೂಪ ಪರಬ್ರಹ್ಮ ರೂಪ ಗರ್ವದೊಳಿಂದು ಪರಿಹಾಸ್ಯ ಗೈವೇಂದು ಗರ್ವದೊಳಿಂದು ಪರಿಹಾಸ್ಯ ಗೈವೇಂದು ಪುರದೊಳು ಶಂಬರ ದೈತ್ಯನ ತರಿದೆಯ ಪರಿಯ ನೀ ಮರೆದೆಯಲ್ಲ. ನಮ್ಮ ಅಶ್ವಮೇಧದ ಅಶ್ವವನ್ನು ಹಿಂದಿನಿಂದ ತಡೆದು ಕಾಳಗದ ಕಣಕ್ಕೆ ಕಾಲಿಟ್ಟು ದರ್ಪ ಕಾಣಿಸ್ತಾ ಇದ್ದೀರಿ. ನಿನ್ನ ಅಪ್ಪ ವೀರವರ್ಮ ಸೌರಾಷ್ಟ್ರಪುರದ ದೊರೆ ಎಂಬ ಸೊಕ್ಕು ನಿನಗೆ, ತಾನು ಅರಸನ ಮಗ ಎಂಬ ಅಹಂಕಾರ ನಿನಗೆ. ಹಾಗಾಗಿ ಎದುರಾಳಿಯಾದ ನನ್ನನ್ನು ಅಸಡ್ಡಿಯಿಂದ ಕಾಣ್ತಾ ಇದ್ದೀಯ. ನನ್ನ ದುರ ಸಾಮರ್ಥ್ಯದ ಬಗ್ಗೆ ನಿನಗೇನು ಗೊತ್ತು? ಓಹೋಹೋಹೋ, ನಿನ್ನ ಸಮರೋದ್ಯೋಗಕ್ಕೆ ಸಾಹಸದ ಕಥೆಗಳೇನಾದ್ರೂ ಇದ್ದರೆ ಹೇಳು ನೋಡೋಣ. ಶಂಬರಾರಿ ಎಂಬ ಬಿರುದು ನನಗಿದೆ. ದುರಾತ್ಮನಾದ ಆ ದೈತ್ಯನನ್ನು ಪರಾಕ್ರಮದಿಂದ ವಿಗ್ರಹಿಸಿ ದೇವತೆಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೇನೆ. ಈ ವಿಚಾರ ನಮಗೂ ಗೊತ್ತಿದೆ. ಧನುರ್ವಿದ್ಯೆಯನ್ನು ಶಂಬರನಿಂದಲೇ ಕಲಿತು ಅವನಿಂದಲೇ ಆಶ್ರಯ ಪಡೆದು ವೃತ್ತಿಯ ಮೋಹದಿಂದ ಆಶ್ರಯವಿತ್ತ ಶಂಬರನನ್ನು ಪ್ರತಿಭಟಿಸಿ ಕೊಂದ ಸಂದರ್ಭ ಸತ್ವಕ್ಕೆ ನಿದರ್ಶನ ಅಲ್ಲ. ನಿನ್ನ ದೃಷ್ಟಿಗೆ ಯಾವುದು ನಿದರ್ಶನವೂ ಅಲ್ಲ, ಪ್ರದರ್ಶನವೂ ಅಲ್ಲ. ಇನ್ನೊಬ್ಬರನ್ನು ಲಘುವಾಗಿ ಟೀಕಿಸುವುದೇ ನಿನ್ನ ಬುದ್ಧಿವಂತಿಕೆ ಎಂದು ನೀನು ಗ್ರಹಿಸಿದ್ದೀಯ. ನಿನಗೆ ತಕ್ಕ ಪಾಠವನ್ನು ಕಲಿಸುತ್ತೇನೆ. ಯುದ್ಧ ಸಿದ್ಧನಾಗಿ ನಿಲ್ಲು. ಹಿಂದೆ ಶಿವ ತಪಸ್ಸನ್ನು ಭಂಗ ಮಾಡಲು ಪ್ರಯತ್ನ ಪಟ್ಟು ಆ ಹರನ ಕಿಡಿಗಣ್ಣನ್ನು ತೆಗೆದಾಗ ಸುಟ್ಟು ಉರಿದು ಬೂದಿಯಾದೆ. ಈಗ ಈ ಕೂಲಾಶ್ವನ ಬಾಣದಿಂದ ಸುಟ್ಟು ಉರಿದು ಬೂದಿಯಾಗುತ್ತೀಯೆ. ನಿನ್ನ ಹೊಚ್ಚು ಕೆಚ್ಚು ರೊಚ್ಚುಗಳನ್ನು ನುಚ್ಚು ನೂರಾಗಿಸುತ್ತೇನೆ, ಎದುರಾಗು. ಹಳೆಯ ಕಥೆಗಳನ್ನು ಕೇಳಿ ನನ್ನನ್ನು ಗೆಲ್ಲುತ್ತೇನೆ ಎಂದು ಭಾವಿಸಿ ಬಂದಿದ್ದೀಯೋ? ನಿನ್ನ ಸಾಮರ್ಥ್ಯವನ್ನು ಪರೀಕ್ಷಿಸುತ್ತೇನೆ. ಯಮನ ಭಾವನಾದ ನೀನು ಭಾವನ ಮನೆಯಲ್ಲಿಯೇ ಇರಬಹುದು, ಎದುರಾಗು.